ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ಇದೊಂದು ಸೇಲ್ಸ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ಬಂದು ಕೆಲವೊಂದು ಬರ್ಜೀಸು ಸೇಲ್ಗೆ ಇದ್ದಾವೆ. ಸೊ ಅವುಗಳದ್ದು ಕಂಪ್ಲೀಟ್ ಡೀಟೇಲ್ಸು, ಏನು ರೇಟು, ಅವ್ರದ್ದು ಯಾವ ಊರು, ಮತ್ತು ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರಾ ಇಲ್ವಾ, ಅವ್ರ ಮೊಬೈಲ್ ನಂಬರ್, ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರಿಂದ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾಗೆ. ನೀವೇನಾದರೂ ನಿಮ್ಮ ಮೊಬೈಲ್ಸ್ ಅಥವಾ ಪೆಟ್ಸ್ನ ಸೇಲ್ ಮಾಡಬೇಕು ಅಂದ್ಕೊಂಡಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾರೋ ನನ್ನ ವಾಟ್ಸಪ್ ನಂಬರ್ಗೆ ವೀಡಿಯೋನ ಕಳಿಸಿ ಡೀಟೇಲ್ಸ್ನ ತಿಳಿಸ್ಕೊಟ್ರೆ ನಿಮ್ಮದು ಸಹ ಸೇಲ್ಸ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನೀವೇನಾದರೂ ಈ ಬರ್ಡ್ಸ್ನ ತೊಗೊಬೇಕು ಅಂದರೆ ಸೊ ಈ ವಿಡಿಯೋ ಕೊನೆಯಲ್ಲಿ ಅವ್ರ ನಂಬರ್ ಕೊಟ್ಟಿರ್ತೀನಿ. ದಯವಿಟ್ಟು ಕೊನೆಯಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಸ್ಕ್ರೀನ್ ಮೇಲೆ ಕಾಣಿಸೋ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಏನು ಪ್ರಯೋಜನ ಇರೋದಿಲ್ಲ. ವಿಡಿಯೋ ಕೊನೆಯಲ್ಲಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಸೊ ಬನ್ನಿ, ಈಗ ಇದ್ರದ್ದು ಡೀಟೇಲ್ಸ್ ಅವ್ರು ಏನೇನು ಕೊಟ್ಟಿದ್ದಾರೋ ಅದನ್ನೆಲ್ಲ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ವಿಡಿಯೋ ಅಷ್ಟೊಂದು ಆ ಥರದಿಂದ ಹಿಡ್ದಿಲ್ಲ. ಸೊ ಓಕೆ, ಬರ್ಡ್ಸ್ ಎಲ್ಲ ತುಂಬ ಆ್ಯಕ್ಟಿವ್ ಆಗಿ ತುಂಬ ಹೆಲ್ದಿಯಾಗಿ ಚೆನ್ನಾಗಿದ್ದಾವೆ. ಆಲ್ಮೋಸ್ಟ್ ಒಂದು 2-3 ಕಲರಲ್ಲಿ ಬರ್ಡ್ಸ್ ಇದ್ದಾವೆ. 2-3 ಇನ್ನೂ ಜಾಸ್ತಿ ಕಲರ್ಸ್ ಎಲ್ಲ ಇದ್ದಾವೆ. ಬರ್ಡ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಯಾವುದಕ್ಕೆ ಯಾವ್ದು ಪೇರ್ ಅಂತ ಗೊತ್ತಾಗೋದಿಲ್ಲ. ನೀವು ಯಾವುದಕ್ಕೆ ಯಾವ್ದು ಬೇಕಾದ್ರೂ ಪೇರ್ ಮಾಡ್ಕೊಬೋದು. ಕೆಲವೊಂದು ಸೆಮಿ ಅಡಲ್ಟ್ ಇದ್ದಾವೆ, ಕೆಲವೊಂದು ಚಿಕ್ಸ್ ಇದ್ದಾವೆ. ಸೊ ನೀವು ನೋಡಿಕೊಂಡು ತೊಗೋಬೋದು. ಯಾರಿಗೆಲ್ಲ ಚಿಕ್ಸ್ ಬೇಕೋ ಅವ್ರು ಚಿಕ್ಸ್ ತೊಗೊಬೋದು, ಯಾರಿಗೆಲ್ಲ ಸೆಮಿ ಅಡಲ್ಟ್ ಬೇಕೋ ಸೆಮಿ ಅಡಲ್ಟ್ ಸಹ ತೊಗೋಬೋದು. ಸೊ ಎಲ್ಲ ಬರ್ಡ್ಸು ಸೇಲ್ಗೆ ಇದ್ದಾವೆ. ಸೊ ಓಕೆ, ಇವ್ರದ್ದು ಪ್ಲೇಸ್ ಬಂದು ಕೆಂಗೇರಿ ಅಂತ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಸಹ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಬ್ಯಾಂಗ್ಳೂರು ಒಳಗಡೆ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀರಿ. ಬ್ಯಾಂಗ್ಳೂರಿಂದ ಔಟ್ಸೈಡ್ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಕೊಡೋದಕ್ಕಾಗೋದಿಲ್ಲ. ಆದಷ್ಟು ಕೆಂಗೇರಿ ಸುತ್ತಮುತ್ತ ಇರೋರು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೇಳಿ. ಕೆಂಗೇರಿ ಸುತ್ತಮುತ್ತನೇ ಆದಷ್ಟು ಬರ್ಡ್ಸ್ನೆಲ್ಲ ಕೊಟ್ಬಿಡ್ತೀವಿ ನಾವು. ಸುತ್ತಮುತ್ತ ಸರೌಂಡಿಂಗಲ್ಲಿರೋರು ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೇಳಿ ಅಂತ ಹೇಳಿದ್ದಾರೆ. ಸೊ ಕೆಂಗೇರಿ ಸುತ್ತಮುತ್ತ ಯಾರೆಲ್ಲ ಇದ್ದೀರೋ ಅವ್ರು ಬರ್ಜೀಸ್ ಸಾಕಬೇಕು ಅಂದ್ಕೊಂಡಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು. ಇವುಗಳದ್ದು ರೇಟ್ ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, ಸೊ ಒಂದು ಜೊತೆಗೆ ಬಂದು 350 ರೂಪಾಯಿ ಅಂದರೆ ಲಾಟು ಕೊಟ್ಬಿಡ್ತಾರೆ. ಜೊತೆಯಲ್ಲೇ ಕೊಡ್ತಾರಾ ಇಲ್ಲೋ ಗೊತ್ತಿಲ್ಲ. ಅವ್ರು ಫುಲ್ ಲಾಟು ಸೇಲ್ಗಿರೋದು ಅಂತ ಹೇಳಿರೋದು. 350 ರೂಪಾಯಿ ಒಂದು ಜೊತೆಗೆ ಆಗುತ್ತೆ. ಎಷ್ಟು ಜೊತೆ ಇದೆ ಏನಂತ ಅವರು ತಿಳಿಸ್ಕೊಟ್ಟಿಲ್ಲ. ನೀವೇ ಒಂದ್ಸತಿ ವೀಡಿಯೋನಲ್ಲಿ ಚೆಕ್ ಮಾಡ್ಕೊಳ್ಳಿ ಎಷ್ಟು ಬರ್ಡ್ಸ್ ಇದ್ದಾವೆ ಏನು ಅಂತ. ಸೊ ಲಾಟಲ್ಲಿ ಬಂದು 350 ರೂಪಾಯಿ ಜೊತೆ ಲೆಕ್ಕ ಕೊಟ್ಬಿಡ್ತಾರೆ. ಯಾರಿಗೆಲ್ಲ ಬೇಕೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು. ಬರ್ಡ್ಸ್ ಒಂದು ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದಾವೆ. ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅಷ್ಟು ಮಾತ್ರ ನಾನು ಹೇಳ್ತೀನಿ. ಸೊ ನೀವು ತೊಗೊಳ್ಳೇಬೇಕು ಅವೆಲ್ಲ ನಾನು ಹೇಳೋದಕ್ಕಾಗೋದಿಲ್ಲ. ನನ್ನ ಕಡೆಯಿಂದ ನಾನು ಹೇಳ್ತಾಯಿದ್ದೀನಿ, ಬರ್ಡ್ಸ್ ಎಲ್ಲ ಚೆನ್ನಾಗಿದ್ದಾವೆ. ಬೇಕಾದವ್ರು ತೊಗೊಬೋದು. ಅಂದರೆ ಬ್ರೀಡಿಂಗ್ ಪೇರ್ಸ್ ಅಂತೂ ಅಲ್ಲ, ಸೆಮಿ ಅಡಲ್ಟು ಮತ್ತು ಚಿಕ್ಸ್ ಇದ್ದಾವೆ. ಅದಂತೂ ಕನ್ಫರ್ಮು. ನೋಡಿದರೆ ನನಗೆ ಗೊತ್ತಾಗುತ್ತೆ. ನೀವು ಬೇಕಂದರೆ ತೊಗೊಂಡೋಗಿ ಅದನ್ನು ಚೆನ್ನಾಗಿ ಸಾಕ್ಕೊಂಡು ಮತ್ತೆ ಬ್ರೀಡಿಂಗ್ ಸಹ ಮಾಡಿಸ್ಕೋಬೋದು. ಸೊ ಅವ್ರ ಡೀಟೇಲ್ಸ್ ಮತ್ತೇನು ಅಷ್ಟೇ ಹೇಳ್ಬಿಡ್ತೀನಿ. ಸೊ ಇವ್ರದ್ದು ಬಂದು ಕೆಂಗೇರಿ, ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಬಂದು ಕೆಂಗೇರಿ ಸುತ್ತಮುತ್ತ ಎಲ್ಲ ಕಡೆನೂ ಕೊಡ್ತಾರೆ. ಅಂದರೆ ಬೆಂಗಳೂರು ಒಳಗಡೆ ಇರೋರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಸೊ ಇವರ ಕಾಂಟ್ಯಾಕ್ಟ್ ನಂಬರ್ ಬಂದು ನಾನು ವಿಡಿಯೋ ಕೊನೆಯಲ್ಲಿ ಕೊಟ್ಟಿರ್ತೀನಿ. ಹಾಗೆ ಒಂದು ಜೊತೆ ರೇಟ್ ಬಂದು 350 ರೂಪಾಯಿ ಆಗುತ್ತೆ. ಬೇಕಾದವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದಿಷ್ಟೇ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ಕೊಂಡು ಚಾನಲ್ಗೆ ಯಾರಾದ್ರಿಂದ ಸಬ್ಸ್ಕ್ರೈಬ್ ಆಗೋದಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ ಗೈಸ್. ಹಾಗೆ ನೀವೇನಾದರೂ ನಿಮ್ಮ ಬರ್ಡ್ಸ್ ಅಥವಾ ಪೆಟ್ಸ್ನ ಸೇಲ್ ಮಾಡಬೇಕು ಅಂದ್ಕೊಂಡಿದ್ರೆ ಸ್ಕ್ರೀನ್ ಮೇಲೆ ನನ್ನ ವಾಟ್ಸಪ್ ನಂಬರ್ಗೆ ವೀಡಿಯೋನ ಕಳಿಸಿ ಡೀಟೇಲ್ಸ್ನ ತಿಳಿಸ್ಕೊಡಿ. ಸೊ ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬೈ ಬೈ ಬೈ. ಎಲ್ರಿಗೂ